ದುಡ್ಡು ಏನಕ್ಕೆ ಅಂತ ದುಡ್ಡು ಕೇಳ್ದವ್ರು ನೀವೇ ತಾನೆ, 50 ರೂಪಾಯಿ ಕೇಳ್ದವ್ರು ನೀವೇ ತಾನೆ, ದುಡ್ಡು ಕೇಳ್ದವ್ರು ಯಾರು ಸರ್? ನೀವೇ ತಾನೆ ದುಡ್ಡು ಕೇಳ್ದವ್ರು? ಏನು ದುಡ್ಡು ಅದೇ ಏನಕ್ಕೆ? ನೀವೇ ಆತರ ಮಾಡ್ತಿದ್ದೀರಾ? ನೀವೇನ್ ಮಾಡ್ತಾ ಇದ್ದೀರಾ? ನೀವೇನ್ ಮಾಡ್ತಾ ಇದ್ದೀರಾ? ದುಡ್ಡೇನು ಕೇಳಿದ್ರಿ? ದುಡ್ಡೇನು ಕೇಳಿದ್ರಿ? ಅದು ಅನೌನ್ಸ್ ಯಾಕೆ ಮಾಡಲಿಲ್ಲ? ನಮಗೆ ಇಂಟಿಮೇಷನ್ ಯಾಕೆ ಕೊಡಲಿಲ್ಲ? ಲೆಟರ್ ರೈಟಿಂಗಲ್ಲಿ ಯಾಕೆ ಹೇಳಲಿಲ್ಲ? ನೀವು ಹೇಳ್ತಿರೋದು ನೀವು ಹೇಳ್ರಿ, ನೀವು ಹೇಳ್ತಿರೋದು ಹೇಳ್ರಿ. ಟಿ ಸಿ ತಕ್ಕಲ್ಲ, ಅವ್ರ ಅಪ್ಪನ ತಗೋರ್ ನಾವು. 50 ರೂಪಾಯಿ ಸುಮ್ಮನೆ ಬರಲ್ಲ. ದುರ್ಗಿ ಗುಡಿಸ್ಕೊಳ್ಳೋಕೆ 50 ರೂಪಾಯಿ 55 ರೂಪಾಯಿ ಇಸ್ಕೊಂತಿದ್ರಲ್ಲ, ಏನಕ್ಕೆ ಅಂತ ಕರೆಕ್ಟಾಗಿ ಹೇಳಿ. ಸರ್ ರೀಸನ್ ಹೇಳ್ಬೇಕು ನಿಮಗೆ, ರೀಸನ್ ಹೇಳ್ಬೇಕು ನಿಮಗೆ, ರೀಸನ್ ನನಗೆ ಹೇಳ್ಬೇಕು. ಇದು ಎಲ್ಲಿಗೆ ಎಲ್ಲಿಬೇಕಲ್ಲ ನೀವು ಹೋಗುತ್ತೆ, ರೀಸನ್ ಹೇಳ್ಬೇಕು ನಿಮಗೆ. ನೀವು ಮತ್ತೆ 50 ರೂಪಾಯಿ ಪುಷ್ಕಟ್ಟೆ ಬರಲ್ಲ ಸ್ವಾಮಿ. ಮತ್ತೆ ಲಾಕ್ಡೌನ್ ಟೈಮಲ್ಲಿ ಎಲ್ಲೆಲ್ಲಿ ಯಾರು ಏನೇನು ಕೆಲಸ ಮಾಡಿದ್ರು ಗೊತ್ತಾ ನಿಮಗೆ? ಮತ್ತೆ ತಪ್ಪಾಗಿ ಹೇಳಿದಕ್ಕೆ ಹೇಳ್ತಾರದು, ತಪ್ಪಾಗಿ ಹೇಳಿದಕ್ಕೆ ಹೇಳ್ತಾರದು. ದುಡ್ಡು ಏನಕ್ಕೆ ದುಡ್ಡು ಏನಕ್ಕೆ? ಯಾಕೆ ಯಾರು ಏನು ಕೇಳಲ್ಲ ನಿಮಗೆ? ಹೇಳಿ, ಹೇಳ್ತೀವಿ. ಏನಕ್ಕೆ ದುಡ್ಡು ಕೇಳಿದ್ರು ಏನಕ್ಕೆ ಅಂತ ಗೊತ್ತಿಲ್ಲ. ಏನಕ್ಕಂತ ಹೇಳಿದ್ರೆ ಹೇಳ್ತಾ ಇಲ್ಲ. ಏನು ದುಡ್ಡು ಏನಕ್ಕೆ 50 ರೂಪಾಯಿ ಏನಕ್ಕೆ? ಹಾಂ ಹೇಳಿ. ನಾವೊಬ್ಬರು, ನಮ್ಮ ಅಕ್ಕ ಅವರು ಹೇಳಿ ಸರ್. ಏನು ನೀವೇ ನೀವೇ ಕೇಳಿದ್ದು ದುಡ್ಡು ಕೇಳಿ ನೀವು ನೀವೇನು ನಮಗೇನು ನಮ್ಮ ಹತ್ರ ಏನು ನಮ್ಮ ಹತ್ರ ಏನು ಕೇಳಿದ್ರಿ? ನಮ್ಮ ಹತ್ರ ಏನು ಕೇಳಿ? ನಿಮ್ಮ ಹೆಸರೇನು? ಅಲ್ಲಿ ಬನ್ರಿ, ನಡಿ ನಡಿ. ನೀವು ಬರ್ರಿ, ನೀವು ಬರ್ರಿ. ನೀವು ಹೇಳ್ರಿ, ನೀವು ಹೇಳ್ಬೇಕು. ನೀವೇ ನಮಗೆ ಹೇಳಿದ್ದು ಹೇಳಿದ್ದು ಹೇಳಿ, ಕುತ್ಕೊಂಡು ಮಾತಾಡಲ್ಲ. ಏನು ಸರ್ ದುಡ್ಡೇನು ಕೇಳ್ತೀರಿ ಸರ್? 50 ರೂಪಾಯಿ ದುಡ್ಡೇನಕ್ಕೆ? 50 ರೂಪಾಯಿ ಕೇಳ್ತೀವಿ. ಯಾಕೆ ಇಂಟಿಮೇಷನ್ ಕೊಟ್ಟಿಲ್ಲ? ಲೆಟರ್ ರೈಟಿಂಗಲ್ಲಿ ಯಾಕೆ ತಿಳಿಸಿಲ್ಲ? ಹೇಳಿ ಹೇಳಿ ಸರ್, ನಿಮ್ಮ ಹೆಸರು ಹೇಳಿ ಸರ್. ನಿಮ್ಮ ಹೆಸರು ಹೇಳಿ ಸರ್. ನಿಮ್ಮ ಹೆಸರು ಹೇಳಿ ಸರ್. ಹೇಳಿ. ನಾವು 4-5 ಕಾಪಿ ತೆಗಿಸ್ತಾ ಇದ್ದೇವೆ. ಹೌದಾ? 50 ರೂಪಾಯಿ ತಗೊಳ್ತಾ ಇದ್ದಾರೆ. ಓಕೆ, ಹೌದಾ? ಡಿಪಾರ್ಟ್ಮೆಂಟ್ ಯಾವುದೂ ಇಲ್ಲ. ಮತ್ತೆ ಅದ ಹೆಂಗೆ ಇಂಟಿಮೇಷನ್ ಇಲ್ದಲ್ಲ ಹೆಂಗ್ ಕೇಳ್ತೀರಾಂಟಿಮೇಷನ್ ಇಲ್ದಲ್ಲ ಹೆಂಗ್ ಕೇಳ್ತೀರ? ನೋಡಪ್ಪ, ಇಲ್ಲಿ ಕೊಡದೆ ಇರೋರಿಗೆ ನಾವು ಯಾರಿಗೂ ಒತ್ತಾಯ ಮಾಡಿ. ಮತ್ತೆ ಯಾಕೆ ಕೇಳ್ತಿದ್ರ? ಯಾರು ಕೊಡ್ತಾರೋ ಅವ್ರಿಗೆ ಕೊಟ್ಟು. ಅಲ್ಲ, ಕೊಟ್ಟವ್ರ ಹತ್ರನೇ ಇಸ್ಕೊಬಿಡೋದ? ಅವ್ರೆ ಲಾಕ್ಡೌನ್ ಟೈಮಲ್ಲಿ ಹೆಂಗ್ ಹೆಂಗ್ ಕೆಲಸ ಮಾಡಿದ್ರೆ, ಏನೇನು ಕೆಲಸ ಮಾಡ್ತಿದ್ರ ಬಡವ್ರ ಬಗ್ಗೆ ಗೊತ್ತಾ ನಿಮಗೆ? ಗೊತ್ತಾಯ್ತು. ಮತ್ತೆ ನೀವು ಕೊಡ್ತಾರೆ ಇಲ್ಲ ಅಷ್ಟೇ, ಯಾಕಂದ್ರೆ ಅವರಿಗೆ ಸೈಬರ್ ಅದೆಲ್ಲ ಅದೆಲ್ಲ ಪ್ರಶ್ನೆ ಎಲ್ಲ. ಇದು ಮುಚ್ಚಕ ಮಾತಲ್ಲ. ಇವಾಗ ಎಷ್ಟೆಲ್ಲ ಸ್ಟೂಡೆಂಟ್ಸ್ ಇರೋದು? ಸ್ಟೂಡೆಂಟ್ಸ್ ಎಷ್ಟು ಜನ ಇರೋದು ಇಲ್ಲಿ? ಎಷ್ಟೆಲ್ಲ ಸ್ಟೂಡೆಂಟ್ ಇರೋದು? ಎಷ್ಟು ಒಬ್ಬ ಸ್ಟೂಡೆಂಟ್ ಹತ್ರ 50 ರೂಪಾಯಿ ಅಂತ ಅಂದ್ರೆ ಎಷ್ಟು ಕಲೆಕ್ಟ್ ಮಾಡ್ತಾ ಇದ್ರೆ ಹೇಳಿ? ಬಾಡಿ ಇದೆ ಹೇಳಿ, ಎಷ್ಟು ಬಾಡಿ ಇದೆ ಹೇಳಿ, ಹೇಳಿ ಹೇಳಿ. ಹೌದಾ? ಹೇಳಿ. ಅದಕ್ಕೆ ನೀವು ಏನು ಇದ್ರೆ ಎಸ್ ಅಲ್ಲಿ ಇಲ್ಲ ಅದೆಲ್ಲ ಯಾಕೆ ಸರ್? ಅದೆಲ್ಲ ಕಾಂಪ್ರಮೈಸ್ ಯಾಕೆ? ಆ ಕಾಂಪ್ರಮೈಸ್ ಯಾಕೆ? ಆತರ ಕಾಂಪ್ರಮೈಸ್ ಯಾಕೆ ಅಂತ ನೋಡ್ಕೊಂಡು ಹೋಗಿ. ನಾದೆಲ್ಲ ನಾವು ಮುಚ್ಕೊಂಡಿರೋಕ್ಕೆಲ್ಲ ಬಂದಿರೋದು ಅವೆಲ್ಲ ಎಲ್ಲ ಬಂದಿರೋದು. ಆಯ್ತು ಬಿಡ್ರಿ, ಆಯ್ತು. ಟಿ ಸಿ ತೊಗೊಳಕ್ಕೋಸ್ಕರ ದುರ್ಗಿಗುಡಿ ಶಾಲೆಗೆ ಟಿ ಸಿ ಕೇಳಲಿಕ್ಕೆ ಹೋದಾಗ 50 ರೂಪಾಯಿ ದುಡ್ಡು ಕೇಳ್ತಾ ಇದ್ರು. ಪ್ರತಿ ಟಿ ಸಿ ಅಂದರೆ ಒಬ್ಬ ಪೇರೆಂಟ್ಸಿಗೆ 50 ರೂಪಾಯಿ ದುಡ್ಡು ಕೇಳ್ತಾ ಇದ್ರು. ನಾನು ಯಾಕೆ ಏನು ಅಂತ ಕೇಳಿದೆ. ಅದು ಏನಕ್ಕೆ ಅಂತಲೂ ಸಂಜಾಸಿ ಕೊಡಲಿಲ್ಲ. ಪ್ಲಸ್ ರೆಸಿಪ್ಟ್ ಕೇಳ್ತೀವಿ, ರೆಸಿಪ್ಟ್ ಕೊಡ್ತೀರಾ ಅಂತ ಕೇಳಿದ್ವಿ. ರೆಸಿಪ್ಟ್ ಏನಿಲ್ಲ ಅಂತ ಹೇಳಿ ನನಗೆ ಮಾತಾಡಿದ್ರು. ಮತ್ತು ನಮ್ಮ ಅಕ್ಕವರು ಟಿ ಸಿ ಯಾಕೆ ಸರ್ ದುಡ್ಡು ಕೇಳ್ತಿದ್ದೀರಾ ಅಂತ ಕೇಳಿದ್ರು. ಕೇಳಲಿಕ್ಕೆ ಹೋದಾಗ ಕೊಡಮ್ಮ ಫಸ್ಟ್ ನೀನು ಅಂತೇಳಿ ಒಂದು ಸ್ವಲ್ಪ ಚೂರು ದಬಾಯಿಸಿದ್ರು. ನಾನು ಹೊರಗಡೆ ನಿಂತಿದ್ದೆ, ಒಳಗಡೆ ಹೋದೆ. ಒಳಗಡೆ ಹೋಗಿ ಈ ಥರ ಹೆಂಗೆಲ್ಲ ಕೇಳ್ತಿದ್ದೀರಲ್ಲ, ಏನಕ್ಕೆ ಕೇಳ್ತಿದ್ದೀರಾ, ಎಂಥದಕ್ಕೆ ಕಾರಣ ಕೊಡಿ ಅಂತ ಅಂದರು. ಕಾರಣ ಎಲ್ಲ ಕೊಡೋಕ್ಕಾಗಲ್ಲ, ಆ ಥರ ಎಲ್ಲ ಏನಿಲ್ಲ, ಕೊಟ್ಟರೆ ಕೊಡ್ಬೋದು ಬಿಟ್ಟರೆ ಬಿಡ್ಬಾರ್ದು ಆ ಥರ ಮಾತಾಡಿ ಜಾರಿಕೆ ಮಾತಾಡೋ ಪ್ರಯತ್ನ ಮಾಡೋದು.